ಯೆಹೋವ 54. ನಮ್ಮ ಮೌನಗಳನ್ನು ಹಾಡುವವನೇ ಮಹಾನ್ ಗಾಯಕ ಎನ್ನುತ್ತಾನೆ ಗಿಬ್ರಾನ್. ತುಂಬ ಮೌನದಲ್ಲಿ, ಏಕಾಂತದಲ್ಲಿ ಹಾಡುಗಳಷ್ಟು ಆಪ್ತ ಸಾಂಗತ್ಯ ನಮಗೆ ಸಿಗಲಿಕ್ಕಿಲ್ಲ. ಒಬ್ಬರೇ ಕೂತಾಗ ಕಿವಿಯ ತುಂಬ ಇಷ್ಟವಾದ ಹಾಡನ್ನು ತುರುಕಿಕೊಂಡು ನೋಡಿ. ನಮ್ಮೊಳಗೆ ಆ ಹಾಡಿನ ಯಾವುದೋ ಸಾಲು ಮಾತಿಗಿಳಿಯುತ್ತದೆ, ಏನೋ ನೆನಪಾಗುತ್ತದೆ, ಕಣ್ಣು ಹೊಳೆಯುತ್ತದೆ, ನಗು ಬಂದು ಹೋಗುತ್ತದೆ. ವಿಷಾದಕ್ಕೂ ಹಾಗೆ. ಒಳಗಿನ ನೋವನ್ನು ಸ್ಪರ್ಶಿಸುವ ಹಾಡು ಕಣ್ಣ ಹನಿಯಾಗುತ್ತದೆ, ಸಮಾಧಾನವಾಗುತ್ತದೆ. ಕೇಳಿದಷ್ಟು ಹಗುರಾಗಿ ಹಾಡು ಒಳಗೆ ಅನುರಣಿಸುತ್ತಾ ಹೊಸದೊಂದು ಹಾಡಿನ ತಾವಾಗುತ್ತದೆ. ಹಾಡುಗಳಿಗೂ ನೆನಪುಗಳಿಗೂ ಸುಂದರ ನಂಟಿದೆ. ನಮ್ಮೆಲ್ಲ ನೆನಪುಗಳು ಹಾಡುಗಳೊಳಗೆ ಜೀವಂತವಾಗುತ್ತದೆ. ಸೋತ ಕನಸಿಗೆ ರೆಕ್ಕೆ ಕಟ್ಟಿ ಹೊಸದೊಂದು ದಾರಿ ತೆರೆಯುತ್ತದೆ. ಕೇಳುತ್ತಿರಿ, ಹಾಡು ಹರಡಿಕೊಳ್ಳಲಿ. ಹಾಡುತ್ತಿರಿ, ಒಳಗೂ ಹಾಡಾಗಲಿ. ನಮಸ್ಕಾರ.